हेलो माय डियर फ्रेंड्स एंड माय डियर स्टूडेंट्स वेलकम टू अवर यूट्यूब चैनल सिविल विद सुधीर इवत्तिना वीडियो अपकमिंग नोटिफिकेशन्स बरोदिदे केपीएससी इंदा सो अदर बग्गे नानु निमगे डिस्कशन माडि कंप्लीट डीटेल्स एष्टु पोस्ट बरोदिदे याव्याव डिपार्टमेंट इंदा बरोदिदे मत्ते एल्लेल्लि बरोदिदे अदु निमगे कंप्लीट आगि इन्फॉर्मेशन कोड्तीनि स्वल्प वेकेंसीस तुंबा हळेदिदे अदु इन्नु बरोदु वेट माड्ता इद्दीवि अदन्नु हेळ्कोड्तीनि इवाग अपकमिंग तुंबा बेग बरोदि आगिदे अदन्नु हेळ्कोड्तीनि इंजीनियरिंग आयता इंजीनियरिंग यार नम इंजीनियरिंग स्टूडेंट्स और एईजेई के मत नार्मल बरी डिग्री बेरे बेरे यूद नोटिफिकेशन बरदे के पी एस कड़ी सो अदर बू कंप्लीट निम्हेडियोली तल्सकोड़ी वीडियो लास्ट वर्गू नो सो दट कंप्लीट ऐन डीटेल्स नानी अर्थ आगते सो फस्ट आफ् आल तक निम्लू गए नम चल सिविल विथ सुधीर रईट चल सब्सक्रैबी इे ताे वीडियोसू निगोस्कर नाता सो फस्ट ना तकोन नेर नेमकाति प्रस्तावने बंदी अद्वुमती सो कंप्लीट फस्ट ओवरऑल यहाँ बरदे आयता सो इंजीनियरिंग ना सपरेट हेकोड़ी अब नोड़ फस्ट नो इलाके आमले यहाँ हे पशु संगोपना पशु वैद्याधिकारी 400 पोस्ट है रईट इद्रद एलिजिबिलिटी ऐनो अदादले बट आमेल नोड़ सो आयता पशु वैद्याधिकारी अंदर अग्रिकलर अदर अब रईट सो कृषि अदेतर नोट सहायक कृषि अधिकारी 300 प्लस 68 हैदराबाद कर्नाटक सो इू बरदे आयता नेक्स्ट कईगारिके वाणिज्य निर्देशालय सहायक निर्देशक आयता तुम वे पोस्ट है इपत् प्लस 23 पोस्ट है हैदराबाद कर्नाटक के 3 पोस्ट है सो इू बर आयता सो इन असिस्टेंट डायरेक्टर इन ऐन यदरली असिस्टेंट डायरेक्टर इू इंडस्ट्री एंड कॉमर्स असिस्टेंट डायरेक्टर पोस्ट है तुम चेनागिरो पोस्ट आयता थर्ड वन नानु हेळ्ता इरोदु रेट थर्ड वन सेकंड फस्ट यस सो फोर्थ वन नोडी हिंदुळिद वर्गगळ कल्याण आयता इलाके तालूका हिंदुळिद वर्गगळ कल्याणद कार्य अंत 21 मत्तु 19 पोस्ट इदे हैदराबाद कर्नाटक 19 पोस्ट नार्मल एन एच के 21 पोस्ट है सो इत बोलो तुम ऐन आन द वे नेक्स्ट वाणिज्य तेरिगे आयता वाणिज्य तेरिगे इदंतु बंदिदे ऑलरेडी वाणिज्य परिवीक्षकरु आयता ई नोटिफिकेशन बंदिदे इदु सीटीआई इदे नोडि राइट सो इदु यावदु सीटीआई कमर्शियल टैक्स इंस्पेक्टर ई नोटिफिकेशन रिलीज माडिदारे एरडु रिलीज आगिदे 231 15 आयता 13 इत्तु प्लस 2 आगिदे सो 15 पोस्ट बंदिदे सो टोटल 245 पोस्ट अप्लिकेशन डेट स्टार्ट आगिदे नीवु होगि अप्लाई माडि ई तिंगळु लास्ट वर्गु अदु निमगे अप्लिकेशन आगोके ओंदु चांस न कोट्टिदारे राइट सो इदु सीटीआई ईग कमिंग टू इंजीनियरिंग पॉइंट आफ् व्यू स्टूडेंट्स इंजीनियरिंग डिप्लोमा इरदरे जल संपन्मूल अंद्रे WRD सो WRD अल्ली जेई मत्ते एई इदे आयता 400 पोस्ट इदे सो इदु डीटेल्स नेक्स्ट हेळ्कोड्तीनि इवाग सो 400 पोस्ट है जे एस्टु ए एस्टु आमेले हेळ्तीनि नेक्स्ट बेरे बेरे इलाके शीघ्र लिपिकाररु शीघ्र लिपिकाररु आयता सो अवरु बेकागिदारे अदरल्ली 222 पोस्ट इदे राइट 222 पोस्ट अदक्किदे सारिगे इलाकेयल्ली मोटर वाहन निरीक्षकरु अदरदु 76 पोस्ट इदे इदु तुंबा दिवसदिंद पेंडिंग इदे इदनु बरोदिदे आयता इदु तुंबा दिवसदिंद पेंडिंग इदे 2021 ಇಂದ ಇದು ಏನಂತಾರೆ ಕೇಳ್ತಾ ಇರೋದು ಬರುತ್ತೆ ಅಂತ ನೆಕ್ಸ್ಟ್ PWD ನೋಡಿ PWD AWE ರೈಟ್ ಸೋ ಇದರಲ್ಲಿ 12 ಪೋಸ್ಟ್ ಹೈದರಾಬಾದ್ ಕರ್ನಾಟಕಕ್ಕೆ ಇದೆ ಅಂತ ಹೇಳ್ತಾ ಇರೋದು ಬಟ್ ನಾನು ಎಚ್ಕೆ ಬಗ್ಗೆ ಇನ್ನು ಎಷ್ಟು ಗೊತ್ತಾಗಿಲ್ಲ ಎಷ್ಟು ಪೋಸ್ಟ್ ಇದೆ ಅಂತ ಬಟ್ ಸಮ್ಹೌ ನಾನು ಒಂದ ಕಡೆ ನೋಡಿದೆ 98 ಪೋಸ್ಟ್ ಇದೆ ಬಟ್ ಅದರಲ್ಲಿ ಎಷ್ಟು ಕನ್ಫರ್ಮ್ ಮಾಡ್ತಾರೆ ಏನಿಲ್ಲ ಅದು ಗೊತ್ತಿಲ್ಲ ಇನ್ನು ಬಟ್ 98 AWE ಇದೆ ಅಷ್ಟೊಂದು ಕನ್ಫರ್ಮ್ ಆಗೋದಿಲ್ಲ ಕಮ್ಮಿ ಆಗುತ್ತೆ ಬಟ್ ಹೈದರಾಬಾದ್ ಕರ್ನಾಟಕಕ್ಕೆ 12 ಪೋಸ್ಟ್ ಇದೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ನಾವು ಇದು ಒಂದು ಕಂಪ್ಲೀಟ್ ಆಗಿ ಇನ್ಫರ್ಮೇಷನ್ ಆಯ್ತು ಈಗ ಒಂದೊಂದಾಗಿ ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ಯಾವ ಇತ್ತು ನಮ್ದು ಈಗ ಇಂಜಿನಿಯರಿಂಗ್ ಅಲ್ಲಿ ನೋಡೋಣ ನೋಡಿ ಫಸ್ಟ್ ಇದು ಏನಂತಂದ್ರೆ ನಿನ್ನೆ ಬಂದಿರೋದು ಒಂದು ನಿಮಿಷ ಎಸ್ ಸೋ ಇದು BBMP AEJEE ತುಂಬಾ ಬೇಗ ಬರೋದಿದೆ ಅಂತ ತುಂಬಾ ದಿವಸ ಸ್ಟೂಡೆಂಟ್ಸ್ ನನಗೆ ನಿನ್ನೆ ಮೆಸೇಜ್ ಮಾಡಿದ್ರು ಸೋ ಇದು 31/8/2023 ಕ್ಕೆ ಆಗಿರೋದು ಬಟ್ ನಮಗೆ ನಿನ್ನೆ ಸಿಕ್ಕಿರೋದು ಆಯ್ತಾ ಇದು ಯಾರು ಯಾರಿಗೆ ಬರ್ತಾ ಇದೆ ನೋಡಿ ಮುಖ್ಯ ಕಾರ್ಯದರ್ಶಿ ಅವರು ಮುಖ್ಯ ಆಯುಕ್ತರು BBMP ಏನಂತಂದ್ರೆ ಅವರಿಗೆ ಬರ್ತಾ ಇರೋದು ಏನು ಹೇಳ್ತಾ ಇದ್ದಾರೆ BBMP ಅಲ್ಲಿ ಅವಶ್ಯವಿರುವ ಖಾಲಿ ಇರುವ ಸಹಾಯಕ ಇಂಜಿನಿಯರ್ AE ಆಯ್ತಾ ಆಮೇಲೆ ಕಿರಿಯ ಇಂಜಿನಿಯರ್ JE ಆಯ್ತಾ
ನೇರ ನೇಮಕಾತಿ ಅಂದರೆ ಥ್ರೂ ಕೆ ಪಿ ಎಸ್ ಸಿ ಎಕ್ಸಾಮ್ ಥ್ರೂ ತುಂಬಲು ವಿಶೇಷ ನಿಯಮಾವಳಿ ರಚಿಸುವ ಪ್ರಸ್ತಾವನೆ ಸರ್ಕಾರದ ಅನುಮೋದನೆ ನೀಡುವ ಕುರಿತು ಅದು ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಮುಂದೆ ನೋಡಿ, ಬಿ ಬಿ ಎಂ ಪಿಯಲ್ಲಿ ಅವಶ್ಯ ಇರುವ ಖಾಲಿ ಸಹಾಯಕ ಇಂಜಿನಿಯರು ಸಿವಿಲ್ ಕಿರಿಯ ಇಂಜಿನಿಯರ್ ಅವರನ್ನು ನೇರ ನೇಮಕಾತಿ ಮೂಲಕ ತುಂಬಲು ವಿಶೇಷ ನಿಯಮಾವಳಿ ರಚಿಸುವ ಪ್ರಸ್ತಾವನೆ ಸರ್ಕಾರ ಅನುಮೋದನೆ ನೀಡುವಂತೆ ಕೋರುತ್ತಿರುವೆ. ಆಯ್ತಾ, ಅದಾದಮೇಲೆ ಏನಾಗಿದೆ, ಪ್ರಸ್ತಾವನೆ ಪರಿಶೀಲಿಸಿದ್ದಾರೆ. ಆಯ್ತಾ, ಅದಕ್ಕೆ ಮೊದಲು 100 ಆಯ್ತಾ 100 ಎಇ ಆಯ್ತಾ, ಅದಾದಮೇಲೆ 50 ಜೆಇ 100 ಎಇ 50 ಜೆಇ ಕರ್ನಾಟಕ ಲೋಕಸೇವಾ ಆಯೋಗ ಅಂದರೆ ಕೆ ಪಿ ಎಸ್ ಸಿ ಥ್ರೋ ಮೂಲಕ ನೇರ ನೇಮಕಾತಿ ಮಾಡಿಕೊಳ್ಳುವಂತೆ ಸಹಮತಿ ನೀಡಲಾಗಿದೆ. ಆಯ್ತಾ, ಫಸ್ಟ್ ಕೆ ಪಿ ಎಸ್ ಸಿಗೆ ಹೋಗುತ್ತೆ, ಆಮೇಲೆ ರಿಸರ್ವೇಷನ್ ಎಲ್ಲ ಫೈನಲ್ ಆಗುತ್ತೆ, ಅದಾದಮೇಲೆ ನೋಟಿಫಿಕೇಶನ್ ಬರುತ್ತೆ. ಈಗ ನನಗೆ ನೀವೆಲ್ಲರೂ ಕೇಳ್ತೀರಾ ಇದು ಯಾವಾಗ ಬರುತ್ತೆ ಅಂತ. ತುಂಬ ಸಿಂಪಲ್ಲಾಗಿ ಹೇಳೋದೇನಂತಂದರೆ, ಈ ಒಂದು ಪ್ರಾಸೆಸ್ ಆಗೋಕ್ಕೆ ಮಿನಿಮಮ್ 2-3 ಮಂತ್ಸ್ ಟೈಮ್ ತೊಗೊಳುತ್ತೆ. ಬಿಕಾಸ್ ಹಳೆಯದು ಇರುತ್ತೆ, ಡಿಪಾರ್ಟ್ಮೆಂಟ್ ಅವ್ರು ಬೇರೆ ಕಡೆ ಹೋಗೋದು ಕೆಲಸ ನಡೀತಾ ಇರುತ್ತೆ, ಕೆ ಪಿ ಎಸ್ ಸಿಗೆ ಬೇರೆನೋ ಕೆಲಸ ಇದೆ. ಸೊ 2-3 ಮಂತ್ಸ್ ಆರ್ 4 ಮಂತ್ಸ್ ಅಂತ ತಿಳ್ಕೊಳ್ಳೋಣ. ಜನವರಿಯಲ್ಲಿ ಬರ್ಬೋದು, ಆಯ್ತಾ, 4 ಮಂತ್ಸ್ 9th ನಡೀತಾ ಇದೆ, ಅಥವಾ ಡಿಸೆಂಬರಲ್ಲಿ ಬರ್ಬೋದು. ಎಕ್ಸಾಕ್ಟಾಗಿ ಯಾರು ಹೇಳೋಕ್ಕಾಗೋದಿಲ್ಲ, ಆಯ್ತು, ಸಿಕ್ಕರೆ ನಾನು ಹೇಳ್ತೀನಿ. ಸೊ ಇದನ್ನು ಏನಂತಂದರೆ, ಉದ್ಯೋಗ ಭರ್ತಿಯಾದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಏನಂತಾರೆ, ಗುತ್ತಿಗೆ ಆಧಾರದ ಮೇಲೆ ಏನು ತೊಗೊಂಡಿದಾರಲ್ಲ ಅದನ್ನು ಕಮ್ಮಿ ಮಾಡಿ ಅಂತ ಇಲ್ಲಿ ಹೇಳ್ತಾ ಇರೋದು ಅವರು. ಆಯ್ತಾ, ಇಲ್ಲಿ ನೋಡಿ, ಸಹಾಯಕ ಇಂಜಿನಿಯರು ಮತ್ತು ಕಿರಿಯ ಇಂಜಿನಿಯರ್ಗಳನ್ನು ಪ್ರಮಾಣಾನುಗುಣವಾಗಿ ಕಡ್ಡಾಯವಾಗಿ ಕಡಿಮೆ ಮಾಡಿಕೊಳ್ಳುವಂತೆ ಈ ಮೂಲಕ ತಿಳಿಸಿದ್ದೀನಿ ಅಂತ ಹೇಳ್ತಾ ಇರೋದು. ಅಂದರೆ ಬಿ ಬಿ ಎಂ ಪಿದು ಎಇ ಜೆಇ ಪೋಸ್ಟು ತುಂಬ ಬೇಗ ಬರೋದಿದೆ. 100 ಎಇ ಆಯ್ತಾ, ಲೆಟ್ ಮಿ ರೈಟ್ ಹಿಯರ್, 100 ಎಇ ಆ್ಯಂಡ್ 50 ಜೆಇ. ಈಗ ಇದರಲ್ಲಿ ಎಚ್ ಕೆಗೆ ಎಷ್ಟು, ನಾನ್ ಎಚ್ ಕೆ ಅದೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ, ಬರೋದಿದೆ ಅಂತ ಗೊತ್ತಾಗಿದೆ. ಸೊ ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂಸ್ ಆಗಿ ಇಡಿ, ಸ್ಟಾಪ್ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ನೋಡೋಣ ಪಿ ಡಬ್ಲ್ಯೂ ಡಿ ಎ ಡಬ್ಲ್ಯೂ ರೈಟ್. ಸೊ ಇದಂತೂ ಇವಾಗ ಜಸ್ಟ್ ನಾನು ಹೇಳ್ಕೊಟ್ಟೆ ನಿಮಗೆ, ಎಷ್ಟು ಪೋಸ್ಟ್ ಇದೆ ನೋಡಿ, 12 ಪೋಸ್ಟ್ ಇದೆ ರೈಟ್. ಸೊ 12 ಎಚ್ ಕೆ ಪೋಸ್ಟ್ ಇದೆ ರೈಟ್, 12 ಏನಿದೆ ಎಚ್ ಕೆ ಪೋಸ್ಟ್ ಇದೆ. ಬಟ್ ಎನ್ ಎಚ್ ಕೆ ಪೋಸ್ಟ್ ಎಷ್ಟಿದೆ ಅದು ಇನ್ನೂ ಗೊತ್ತಿಲ್ಲ, ಬಟ್ ಅದು ತುಂಬ ಬೇಗ ಬರುತ್ತೆ, ಬಟ್ ಇದು ಸ್ವಲ್ಪ ಲೇಟ್ ಆಗುತ್ತೆ ರೈಟ್. ಸೊ ಇದು ತುಂಬ ಬೇಗ ಬರೋದಿದೆ, ಆಲ್ಮೋಸ್ಟ್ ಆಲು 1-3-4 ಮಂತ್ಸ್ ಒಳಗಡೆ ಬರ್ಬೋದು. ಆಯಿತಾ, 2-3 ಮಂತ್ಸ್ ಒಳಗಡೆ ಬರ್ಬೋದು, ಯಾಕೆಂದರೆ ಇದು ಫೈನಲ್ ಆಗಿದೆ. ಬಟ್ ಇದ್ರದ್ದು ಏನಂದರೆ, ಅದು ಮತ್ತೆ ಏನಂತಾರೆ ರಿಸರ್ವೇಷನ್, ಅದು ಫೈನಲ್ ಆಗೋದು ನಿಂತ್ಕೊಂಡಿದೆ. ಸೊ ಇದ್ರ ಮೇಲೆ ನಾನು ಆಲ್ರೆಡಿ ವೀಡಿಯೋ ಮಾಡಿ ಸಿಲೆಬಸ್ ಯಾವ ಥರ ಮಾಡಬೇಕು, ಸ್ಟಡಿ ಯಾವ ಥರ ಮಾಡಬೇಕು. ಆಯಿತಾ, ನೋಡಿ ಸಿಲೆಬಸ್ ತುಂಬ ಚೇಂಜ್ ಇದೆ, ಇದ್ರದ್ದು ಎಕ್ಸಾಮ್ ಪ್ಯಾಟರ್ನ್ ಚೇಂಜ್ ಇದೆ. ಇ ಡಬ್ಲ್ಯೂ ಇದು ಪಿ ಡಬ್ಲ್ಯೂ ಡಿದು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ನೋಡಿಲ್ಲ ಅಂದರೆ ಮೇಲ್ಗಡೆ ಪ್ಲೇಲಿಸ್ಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟು ಬರೋದು ನೋಟಿಫಿಕೇಶನ್ ಬರೋದು ಯಾವುದಿದೆ ಅಂದರೆ WRDAJEE. ಆಯಿತಾ, ಇದು ನೋಡಿ 23-2 ಫೆಬ್ರವರಿ 2023 ಇದೊಂದು ನೋಟಿಫಿಕೇಶನ್ ಬಂದಿತ್ತು ರೈಟ್. ಸೊ ಜಲಸಂಪನ್ಮೂಲ ಇಲಾಖೆಯಲ್ಲಿ ರಿಕ್ರೂಟ್ಮೆಂಟ್ ಬೇಕಾಗಿದೆ ಅಂತ ಹೇಳಿರೋದು ರೈಟ್. ಸೊ ಇಲ್ಲಿ ಏನಂತಂದರೆ 100 AE ಮತ್ತು 100 AE ಆಯಿತಾ, 300 JEE ಆಯಿತಾ, ತುಂಬ ಒಳ್ಳೆ ವೇಕೆನ್ಸಿ ಇದೆ WRDಯಲ್ಲಿ ಆಯಿತಾ, ಭರ್ತಿ ಮಾಡಲು ಸಹಮತಿ ನೀಡಿರುತ್ತೇವೆ ಅಂತ ಹೇಳ್ತಾ ಇರೋದು ನೋಡಿ, ಭರ್ತಿ ಮಾಡಬೇಕು. ಸೊ ಇದು ತುಂಬ ತುಂಬ ಲಾಸ್ಟಲ್ಲಿ ಬಂದು ನಿಂತ್ಕೊಂಡಿದೆ, ಯಾಕೆ ಅಂತಂದರೆ ರಿಸರ್ವೇಷನ್ ಆಯಿತಾ. ಸೊ ಈ ರಿಸರ್ವೇಷನ್ ಫೈನಲೈಸ್ ಆಗ್ತಾ ಇರೋಕ್ಕೆ ಸ್ವಲ್ಪ ಟೈಮ್ ಆಗ್ತಾ ಇರೋದು, ಇದು ಆ್ಯಕ್ಚುಲಿ 1-4 ಮಂತ್ಸ್ ಬ್ಯಾಕ್ ಬರಬೇಕಿತ್ತು, ಬಂದಿಲ್ಲ. ಇಲ್ಲಿ ಏನು ಹೇಳ್ತಾ ಇರೋದಂದರೆ ಮೆಕ್ಯಾನಿಕಲ್ ಪೋಸ್ಟು ಇದೆ ಇದರಲ್ಲಿ ಆಯಿತಾ, ಸಿವಿಲ್ ಮೆಕ್ಯಾನಿಕಲು ಇದೆ. ಸೊ ಸಿವಿಲ್ಗೆ 9 ಪೋಸ್ಟ್ ತೊಗೊಂಡ್ರೆ ಮೆಕ್ಯಾನಿಕಲ್ 1 ಪೋಸ್ಟ್ ತೊಗೊಳ್ಬೇಕು ಅಂತ ಅವ್ರು ಹೇಳ್ತಾ ಇರೋದು ಆಯಿತಾ. ಸೊ ಇದನ್ನು ಅವರು ಕಾರ್ಯದರ್ಶಿ ಅವರು ಇವ್ರಿಗೆ ಬರೆದಿರೋದು, ಸೊ ದಟ್ ತುಂಬ ಬೇಗ ಬರುತ್ತೆ. ಇದ್ರದ್ದು ನಾನು ಅಪ್ಡೇಟು ನಾನು ಮೊನ್ನೆ ಏನಂದರೆ KPSC ಸೆಕ್ರೆಟರಿ ಸರ್ ಅವ್ರಿಗೂ ಕೇಳಿದ್ದೀನಿ. ಸೊ ಹೀ ಹ್ಯಾಸ್ ಗಿವನ್ ದ ದಿಸ್ ಪಾಯಿಂಟ್, ರಿಸರ್ವೇಷನ್ ಅಲ್ಲಿ ಬಂದು ನಿಂತ್ಕೊಂಡಿದೆ ಸರ್, ಆದಮೇಲೆ ತುಂಬ ಬೇಗ ಆಗುತ್ತೆ ಅಂತ ಹೇಳಿದ್ದಾರೆ. ಡನ್. ನೆಕ್ಸ್ಟು RDPR, ಇದಂತೂ 2021 ಓಡಾಡಿಸ್ತಾ ಇದ್ದಾರೆ. ಅದು ಏನಂತೂ ಗೊತ್ತಾಗ್ತಾ ಇಲ್ಲ, ತುಂಬ ಬೇಗ ಬರಬೇಕಿತ್ತು ಇದು, ಯಾಕೆಂದರೆ ನಾವು ಕೇಳಿದಾಗ ಬರೋದಿದೆ ಅಂತ ಹೇಳಿದರು. ಬಟ್ ಈಗ ಅದ್ರ ಬಗ್ಗೆ ಇನ್ನೂ ಏನೂ ಇನ್ಫಾರ್ಮೇಷನ್ ಸಿಗ್ತಿಲ್ಲ. ಬಟ್ ಎಷ್ಟು ವೇಕೆನ್ಸಿ ಇದೆ, ಎಷ್ಟು ಕರೆಯೋರು ಇದ್ದಾರೆ ಅದನ್ನು ನೋಡ್ಬಿಡೋಣ ನೋಡಿ. AEE ಪೋಸ್ಟು ಆಯಿತಾ, ಈಗ AEEಯಲ್ಲಿ ಇದರಲ್ಲಿ 37 ಪೋಸ್ಟ್ ಆಗುತ್ತೆ, ಅಂದರೆ 25% ಬೈ ಡೈರೆಕ್ಟ್ ರಿಕ್ರೂಟ್ಮೆಂಟ್. ಇದು ಟೋಟಲ್ ಇದ್ರದ್ದು 25%, ಇದ್ರದ್ದು 25%, ಅಂದರೆ 37 ಪೋಸ್ಟ್ ಆಗುತ್ತೆ AEEದು. ಒಳ್ಳೆ ವೇಕೆನ್ಸಿ ನೋಡಿ, ಚೆನ್ನಾಗಿರೋದು ಏನಂತಂದರೆ ಪೇ ಸ್ಕೇಲು ಚೆನ್ನಾಗಿರುತ್ತೆ ಆಯಿತಾ. AEEದು 52,650 ಅಂದರೆ ಎಲ್ಲ ಇನ್ಕ್ಲೂಷನ್ ಆಗಿ ನಿಮ್ಗೆ 70+ ಬರುತ್ತೆ ಸ್ಯಾಲ್ರಿ, ಹೌದಾಯ್ತಾ. ಸೊ ಚೆನ್ನಾಗಿದೆ, ಇದ್ರದ್ದು ಒಂದು 37 ಪೋಸ್ಟ್ ಇದೆ, ಇದು ಬಂದುಬಿಟ್ಟು RDPR. ಆಮೇಲೆ ನೆಕ್ಸ್ಟು ಇದರಲ್ಲಿ AEನು ಪೋಸ್ಟ್ ಇದೆ ಆಯಿತಾ, 205 75% ಬೈ ಡೈರೆಕ್ಟ್ ರಿಕ್ರೂಟ್ಮೆಂಟು. 205 ಪೋಸ್ಟಲ್ಲಿ 75% ಅಂದರೆ 154 ಪೋಸ್ಟ್ ಇದೆ AE
ರೈಟ್. ಸೊ ಎಇ ನೋಡಿ 154 ಪೋಸ್ಟ್ ಇದೆ ಆರ್ ಡಿ ಪಿ ಆರ್ ಅಲ್ಲಿ, ಬಟ್ ಯಾವಾಗ ಕಾನ್ಫರ್ಮ್ ಆಗುತ್ತೆ ಗೊತ್ತಿಲ್ಲ. ತುಂಬ 2 ವರ್ಷದಿಂದ ಹೇಳ್ತಾ ಇದ್ದಾರೆ ಇದು ಬರುತ್ತೆ ಅಂತ, ರೈಟ್. ಸೊ ಈಗ ಬರ್ಬೋದು, ಬಟ್ ಇದೊಂದು ಫ್ಯೂಚರ್ ಅಂತ ತಿಳ್ಕೊಳ್ಳೋಣ. 1 ಇಯರು ಆಯ್ತಾ, ನೆಕ್ಸ್ಟ್ 1 ಇಯರ್ ಅವರು 1.5 ಇಯರ್ ಅಲ್ಲಿ ಬರ್ಬೋದು ಇದು, ಆಯ್ತಾ. ಸೊ ಯಾವಾಗ ಬರುತ್ತೆ ಅಂತ ಎಕ್ಸಾಕ್ಟ್ ಆಗಿ ಹೇಳೋಕ್ಕಾಗೋದಿಲ್ಲ, ಬಟ್ ಬರ್ಬೋದು ಅಂತ ನಾನು ಹೇಳ್ತಾ ಇರೋದು. ನೆಕ್ಸ್ಟು ವೆರಿ ಇಂಪಾರ್ಟೆಂಟು, ಇದರಲ್ಲಿ ನೋಡಿ ಜೂನಿಯರ್ ಇಂಜಿನಿಯರ್ದು 568 ಪೋಸ್ಟ್ ಇದೆ, ರೈಟ್. 568 ಪೋಸ್ಟು ಎಲ್ಲನೂ ಡೈರೆಕ್ಟ್ ರಿಕ್ರೂಟ್ಮೆಂಟಿಂದ ಮಾಡೋರಿದ್ದಾರೆ, ಗೊತ್ತಾಯ್ತಾ. 568 ಒಂದೇ ಸಲ ಕಾನ್ಫರ್ಮ್ ಮಾಡೋಲ್ಲ, ಸೊ ಡಿವೈಡ್ ಮಾಡಿಕೊಂಡು ಒಂದ್ಸಲ 200 ಇನ್ನೊಂದ್ಸಲ 200 ಈ ಥರ ಮಾಡ್ತಾರೆ. ಬಿಕಾಸ್ ಆಫ್ ಸ್ಯಾಲ್ರಿ ಇಶ್ಯೂ ಇರುತ್ತೆ, ಫೈನಾನ್ಷಿಯಲ್ ಇಶ್ಯೂ ಇರುತ್ತೆ, ಅದ್ರಗೋಸ್ಕರ. ಸೊ ಇದೇ ವೇಕೆನ್ಸಿ ಇದೆ ಆರ್ ಡಿ ಪಿ ಆರ್ ಅಲ್ಲಿ. ಅದಾದಮೇಲೆ ಇನ್ನೊಂದು ಆರ್ ಡಿ ಪಿ ಆರ್ದು ಏನಂತಂದರೆ, ಈ 26/7/2021 ಇನ್ನೊಂದು ಬಂತು, ಆಯಿತಾ. ಇನ್ನೊಂದು ಒಂದು ಕ್ಲಾರಿಫಿಕೇಶನ್ ಕೊಟ್ಟರು ಎಷ್ಟೆಷ್ಟು ವೇಕೆನ್ಸೀಸ್ ಇದೆ, ಆಯಿತಾ. ಎ ಡಬಲ್ ಇದು ನೋಡಿ, ಜಸ್ಟ್ ಇವಾಗೇ ಹೇಳಿದೆ ನಾನು, ಎ ಡಬಲ್ ಇದು, ರೈಟ್. ಸೊ ಒಟ್ಟಾರೆ 184 ಹುದ್ದೆಗಳು ಮಂಜೂರಾಗಿರುತ್ತವೆ, 184 ಮಂಜೂರಾಗಿದೆ, ಆಯಿತಾ. ಸೊ ಅದರಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಏನೇನಿಲ್ಲ ಅದು ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರೈಟ್. 5 ಪೋಸ್ಟು ಏನಂತಂದರೆ ಸ್ಥಳೀಯರಿಗೆ ಇದೆ, ಅಂದರೆ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದಕ್ಕೆ ಕೊಟ್ಟಿದ್ದಾರೆ 5 ಪೋಸ್ಟು. ಸೊ ಆಮೇಲೆ ಇದರಲ್ಲಿ ಬೇರೆ ಬೇರೆ ಪೋಸ್ಟು ಇದೆ. ಸೊ ನಾವೇನು ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ, ಸಿಂಪಲ್ ಆಗಿ ಹೇಳೋದೇನೆಂದರೆ, ಇಲ್ಲಿ ಹೇಳಿದ್ದೀನಿ ನೋಡಿ, ರೈಟ್. ಎ ಡಬಲ್ ಇದು ಎಷ್ಟು ಪೋಸ್ಟ್ ಇದೆ, 1 ನಿಮಿಷ ತೋರಿಸ್ತೀನಿ. ಎ ಡಬಲ್ ಇದು ಇಲ್ಲಿತ್ತು ನೋಡಿ, 37 ಪೋಸ್ಟು, ಆಯಿತಾ. ಆಮೇಲೆ ಎ ಇದು 154 ಪೋಸ್ಟು. ಸೊ ಇಲ್ಲೂ ಅದೇ ಅವರು ಏನಂತಂದರೆ ಸ್ಯಾಂಕ್ಷನ್ ಮಾಡಿರೋದು ಎಷ್ಟಿದೆ ಇಲ್ಲಿ ಗೊತ್ತಾಗ್ತಾ ಇದೆ, ಓಕೆ ನೋಡಿ. ಸೊ ಈ ಥರ ಎಇದು 21 ಪೋಸ್ಟ್ ಇದೆ, ರೈಟ್. ಸೊ ಈ ಥರ, ಸೊ ಅವರು ಚೇಂಜ್ ಮಾಡ್ತಾ ಇದ್ದಾರೆ, ಬಟ್ ವೇಕೆನ್ಸೀಸ್ ಇದೆ. ಇದು ಸ್ವಲ್ಪ ಲೇಟ್ ಆಗ್ಬೋದು, ಆರ್ ಡಿ ಪಿ ಆರ್ ಸ್ವಲ್ಪ ಲೇಟ್ ಆಗ್ಬೋದು, ಆಯಿತಾ. ಸೊ ಅದನ್ನು ನೋಡಿ ನಾವು ಏನಂತಂದರೆ ಅನ್ಬೋದು. ಏನಂತಂದರೆ ಎ ಡಬಲ್ ಇನೂ ಇದೆ ರಿಕ್ವೈರ್ಮೆಂಟು, ಸೊ ದಟ್ ಎಇನೂ ಇದೆ ಜೆಇನೂ ಇದೆ, ಸರಿನಾ. ಸೊ ನೆಕ್ಸ್ಟ್ ನೋಡೋಣ ಯಾವುದಿದೆ ಅಂತ, ಹೌಸಿಂಗ್ ಬೋರ್ಡು, ಆಯಿತಾ. ಇದ್ರದ್ದು ನಾನು ವೀಡಿಯೋ ಮಾಡಿದ್ದೆ ಒಂದು ವರ್ಷ, ಆಯಿತಾ. ಒಂದು ವರ್ಷ ಆಯಿತು, ಆಯಿತಾ. 9/5/2022 ಬಂದಿತ್ತು, ಡ್ರಾಫ್ಟ್ ಕಾಪಿ ಬಂದಿತ್ತು. ಸೊ ಬೇಗ ಬರುತ್ತೆ ಅಂತ ಹೇಳಿದ್ರು ಏನು ಬರಲಿಲ್ಲ. ಸೊ ಇಲ್ಲಿ ನೋಡಿ, ಅಸಿಸ್ಟೆಂಟ್ ಇಂಜಿನಿಯರ್ 45 ಪೋಸ್ಟ್ ಇದೆ, ಜೂನಿಯರ್ ಇಂಜಿನಿಯರ್ 52 ಪೋಸ್ಟ್ ಖಾಲಿ ಇದೆ, ಆಯಿತಾ. ಸೊ ಪರ್ಮನೆಂಟ್ ಖಾಲಿ ಇರೋದು ಇದಿಷ್ಟಿದೆ. ಬಟ್ ಅದನ್ನು ಎಷ್ಟು ಅವರು ಏನಂತಂದರೆ ಬೈ ಪ್ರಮೋಷನ್ ಎಷ್ಟು ಫಿಲ್ ಮಾಡೋರು ಇದ್ದಾರೆ, ಆಮೇಲೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎಷ್ಟಾಗೋದಿದೆ ಇಲ್ಲಿ ನೋಡೋಣ. ಸೊ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇದಂತೂ ಕಂಪ್ಲೀಟ್ ಪ್ರಮೋಷನ್ ಮೇಲೆ ಆಗ್ತಿದೆ, ಇದಂತೂ ನಮಗೆ ಬರೋದಿಲ್ಲ, ರೈಟ್. ಬಿಟ್ಬಿಡಿ ಇದು. ನೆಕ್ಸ್ಟು ಅಸಿಸ್ಟೆಂಟ್ ಇಂಜಿನಿಯರ್ ಸಿವಿಲಲ್ಲಿ 25% ಇದ್ರದ್ದು 25% ಬೈ ಡೈರೆಕ್ಟ್ ರಿಕ್ರೂಟ್ಮೆಂಟು. ಯಾವುದ್ರದ್ದು ನಾನು ವೇಕೆನ್ಸಿ ತೋರಿಸ್ದಲ್ಲ, ಲೆಟ್ ಮೀ ಶೋ ಯು. ಸೊ ಇದ್ರದ್ದು ಏನಂದರೆ 25% ನೋಡಿ, 45 25%, ಆಮೇಲೆ 52 ಸಿವಿಲ್ ಇದೆ, ಅದ್ರದ್ದು ಎಷ್ಟಿದೆ ಏನಂದರೆ ಪರ್ಸೆಂಟೇಜು ನೋಡೋಣ. ಎಸ್, ಇಲ್ಲಿದೆ ನೋಡಿ. ಸೊ ಇಲ್ಲಿದೆ ಅಂದರೆ ಇದ್ರದ್ದು ಎಷ್ಟು ಪೋಸ್ಟ್ ಆಗುತ್ತೆ, ಒಂದು 12 ಪೋಸ್ಟ್ ಇದೆ. ಸೊ ಒಂದ್ಸಲ ಆ್ಯಡಪ್ ಆಗ್ನು ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಬಟ್ ನಂಬರ್ ಆಫ್ ಪೋಸ್ಟ್ ಸ್ವಲ್ಪ ಕಮ್ಮಿ ಇದೆ. ಬಟ್ ನಿಮಗೊಂದು ಒಂದು ಚಾನ್ಸ್ ಸಿಗುತ್ತೆ ಎಕ್ಸಾಮ್ ಓದೋಕ್ಕೆ, ಓಕೆ. ಆಮೇಲೆ ಜೂನಿಯರ್ ಇಂಜಿನಿಯರು 49 ಪೋಸ್ಟ್ ಇದೆ ಅಂತ ಅವರೇ ಕೊಟ್ಟಿದ್ದಾರೆ, ಬಟ್ ಬೈ ಡೈರೆಕ್ಟ್ ರಿಕ್ರೂಟ್ಮೆಂಟ್. ಸೊ ಇಲ್ಲಿ ಏನು ನೋಡ್ಬೋದು ಅಂದರೆ, ಜೆಇ ಪೋಸ್ಟು ಯಾವತ್ತೂ ಜಾಸ್ತಿ ಇರುತ್ತೆ ಎಇಕ್ಕಿಂತ, ಗೊತ್ತಾಯ್ತಾ. ಸೊ ಜೆಇ ಪೋಸ್ಟು ತುಂಬ ಜಾಸ್ತಿ ವೇಕೆಂಟ್ ಇದೆ ಎಇಕ್ಕಿಂತ, ಗೊತ್ತಾಯ್ತಾ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ಆಲ್ಮೋಸ್ಟ್ ಇದನ್ನು ಏನಂತಂದರೆ ಇಷ್ಟೇ ಇದೆ ಇದರಲ್ಲಿ. ನೆಕ್ಸ್ಟ್ ಇನ್ನೊಂದು BWSSP, ಒಂದು ತುಂಬ ದಿವಸದಿಂದ ಏನಂತಂದರೆ ಓಡಾಡ್ತಾ ಇದೆ ಅದನ್ನು, ರೈಟ್. ಅದ್ರ ಬಗ್ಗೆನೂ ಹೇಳ್ಕೊಡ್ತೀನಿ. ಸೊ BWSSBಯಲ್ಲಿ ಏನಂತಂದರೆ ಅಸಿಸ್ಟೆಂಟ್ ಇಂಜಿನಿಯರ್ ಸಿವಿಲ್ಲು, ಸೊ ಇದು ನಾನ್ ಎಚ್ ಕೆ, ಆಯಿತಾ. ಇದು ಎಚ್ ಕೆ, 8 ಪೋಸ್ಟ್ ಇದೆ, 33% ಬೈ ಪ್ರಮೋಷನ್ ಇದೆ ಇದು. ಆಮೇಲೆ ಡೈರೆಕ್ಟ್ ರಿಕ್ರೂಟ್ಮೆಂಟು 67% ಇದೆ, ಗೊತ್ತಾಯ್ತಾ. ಡೈರೆಕ್ಟ್ ರಿಕ್ರೂಟ್ಮೆಂಟು 67%. ಸೊ ಇದ್ರದ್ದು 67%, 175 16. ಸೊ ಇದು ಎಷ್ಟಾಗುತ್ತೆ, 100 ಪೋಸ್ಟ್ ಆಗುತ್ತೆ. 14ರದ್ದು 10 ಪೋಸ್ಟ್ ಆಗುತ್ತೆ, ಆಯಿತಾ. ಇದು ಏನಿದೆ ಅಂತಂದರೆ ಸಿವಿಲ್ ಎ ಇದು, ರೈಟ್. ಸೊ ಇದು ಸಿವಿಲ್ದು ಎ ಇದು, ಯಾಕೆಂದರೆ ಇಲ್ಲಿ ನಾನು ಏನು ಹೇಳ್ತಾ ಇರೋದು ಅಂತಂದರೆ, ಇದರಲ್ಲೂ ನೋಡಿ, ಈ 175ರಲ್ಲಿ 57% ಸಿವಿಲ್ ಕೊಟ್ಟಿದ್ದಾರೆ ಟೋಟಲ್ ಆಗಿ, ಗೊತ್ತಾಯ್ತಾ. ಈ 57% ಸಿವಿಲು, ಎಲೆಕ್ಟ್ರಿಕಲ್ 19%, ಮೆಕ್ಯಾನಿಕಲ್ 11%. ಸೊ ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ರಫ್ ಆಗಿ ಇಷ್ಟು ಬರ್ತಾ ಇದೆ, 100 ಪೋಸ್ಟು 10 ಪೋಸ್ಟು NHK HK, ಟೋಟಲ್ ಆಗಿ 110 ಪೋಸ್ಟ್ ಆಗ್ತಾ ಇದೆ, ಓಕೆ. ಸೊ ಇದು ಎ. ಸೊ ಜೂನಿಯರ್ ಇಂಜಿನಿಯರು 135 ಪೋಸ್ಟ್ ಇದೆ, 82.8, ಆಯಿತಾ. ಸೊ 67% ಬೈ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇದೆ ಇದು. ಸೊ ಇದರಲ್ಲಿ ಏನಂತಂದರೆ ನೀವು ನೋಡ್ಬೋದು, ಡೈರೆಕ್ಟಾಗಿ ಸ್ವಲ್ಪ ಪ್ರಮೋಷನ್ನೂ ಇದೆ, ಆಮೇಲೆ ಡೈರೆಕ್ಟಾಗೂ ಇದೆ,
ಗೊತ್ತಾಯ್ತಾ? ಸೊ ಇದರಿಂದ ನಾವೇನು ಅರ್ಥ ಮಾಡ್ಕೊಳ್ಬೇಕು ಈಗ ಅಂತಂದರೆ, ಸೊ ನಾನು ಹೇಳಬೇಕೇನಂತಾರೆ, ತುಂಬ ಬೇಗ ಎಲ್ಲ ನೋಟಿಫಿಕೇಷನ್ಸು ಸ್ವಲ್ಪ ಟೈಮ್ ಆದಮೇಲೆ ಬರ್ತಾ ಇರುತ್ತೆ. ಸೊ ಈಗ ತುಂಬ ಅರ್ಜೆಂಟಲ್ಲಿ ಬರೋದಂತಂದರೆ ಇದಿದೆ ನೋಡಿ, PWDAW ಇದೆ, ಆಮೇಲೆ WRDAJE ತುಂಬ ಫಾಸ್ಟಾಗಿ ಇವು ಎರಡು ಬರುತ್ತೆ. AEE ಇವು ಮೂರು, BBMP, PWDAEE ಆಯಿತಾ, ಅದಾದಮೇಲೆ WRDAJE, ಇವು ಮೂರಂತೂ ಬಂದೇ ಬರುತ್ತೆ. ಆಫ್ಟರ್ 1 ಇಯರ್ ಆರ್ 6 ಮಂತ್ಸ್ ಆರ್ 1 ಅವರ್, 1.5 ಇಯರ್, 2 ಇಯರ್ಸ್ನು ಆಗ್ಬೋದು. RDPR ಬರ್ಬೋದು, ಹೌಸಿಂಗ್ ಬೋರ್ಡು, ಆಮೇಲೆ BWSSP. ಸೊ ಇವಿಷ್ಟು ಏನಂತಂದರೆ ಅಪ್ಕಮಿಂಗ್ ನೋಟಿಫಿಕೇಷನ್ಸ್ ಇದೆ. ಇದನ್ನು ಬಿಟ್ಬಿಟ್ಟು ಇವು ಏನಂತಂದರೆ ನಾರ್ಮಲ್ ಆಗಿ ಎನ್ ಇ ಡಿಗ್ರಿ ಸ್ವಲ್ಪ ಬೇರೆಯದ್ದು ಕಾಂಬಿನೇಷನ್ಸಲ್ಲಿ ರಿಕ್ರೂಟ್ಮೆಂಟ್ ಬರೋದಿದೆ KPSC ಕಡೆಯಿಂದ, ಆಯಿತಾ? ಸೊ KA ಕಡೆಯಿಂದ ಬಂದರೂ ಅದನ್ನು ಅಪ್ಡೇಟ್ ಮಾಡ್ತೀನಿ, ರೈಟ್? ಸೊ ಇದು ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಇತ್ತು, ಸೊ ಎಲ್ಲರಿಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನೋಡಿ, ಪ್ರೋಸ್ ಆ್ಯಂಡ್ ಕಾನ್ಸ್ ಇರುತ್ತೆ, ಸುಮ್ಮನೆ ವಿಡಿಯೋ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ ಅಂತ ಅನ್ಬೋದು. ಇನ್ಫಾರ್ಮೇಷನ್ ಕೊಡೋದು ನಮ್ಮ ಕೆಲಸ, ತೊಗೊಳ್ತೀರಾ ಬಿಡ್ತೀರಾ ಅದು ನಿಮ್ಮ ಕೆಲಸ, ಆಯಿತಾ? ನಾವು ಹೇಳೋದೇನು ಅಂತಂದರೆ ಇಷ್ಟಿಷ್ಟು ಇದೆಪ್ಪ ಓದಿ ಅಂತ ಹೇಳೋದು, ಓದೋದು ಬಿಡೋದು ನಿಮ್ಮ ಕೆಲಸ, ಆಯಿತಾ? ಸೊ ಇದಿಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು, ಹ್ಯಾವ್ ಎ ನೈಸ್ ಡೇ, ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು.